ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಪಾಶಾಂಕುಶಧರ ನಮೋ ನಮೋ. ಮೂಷಿಕ ವಾಹನ ನಮೋ ನಮೋ. ಪಾಶಾಂಕುಶಧರ ನಮೋ ನಮೋ. ಮೂಷಿಕ ವಾಹನ ನಮೋ ನಮೋ. ದೋಷರಹಿತ ಶ್ರೀ ಉಮಾ ಮಹೇಶ್ವರ ವರಸುತ ನಿನಗೆ ನಮೋ ನಮೋ. ದೋಷರಹಿತ ಶ್ರೀ ಉಮಾ ಮಹೇಶ್ವರ ವರಸುತ ನಿನಗೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಕರುಣಾಪರಣ ನಮೋ ನಮೋ. ದುರಿತ ನಿವಾರಣ ನಮೋ ನಮೋ. ಕರುಣಾಪರಣ ನಮೋ ನಮೋ. ದುರಿತ ನಿವಾರಣ ನಮೋ ನಮೋ. ನೀಡುವರವ ಶ್ರೀ ಸೋಮೇಶ್ವರ ಕಲಾ ಸಂಘಕ್ಕೆ ಜಯವ ನೀಡು ನೀ ಜಗತ್ಪತೆ. ನೀಡುವರವ ಶ್ರೀ ಸೋಮೇಶ್ವರ ಕಲಾ ಸಂಘಕ್ಕೆ ಜಯವ ನೀಡು ನೀ ಜಗತ್ಪತೆ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ತಾಯಿಗೆ ಸೋಮೇಶ್ವರನಿಗೆ, ವೀರೇಶ್ವರನಿಗೆ, ದೊಡ್ಡ ತಾಯಿಗೆ, ನಾರಾಯಣ ಸ್ವಾಮಿಗೆ, ದರೆಗೆ ದೊಡ್ಡವರಿಗೆ, ಚಿಕ್ಕಮ್ಮ ತಾಯಿಗೆ ಜೈ ಕರ್ನಾಟಕ ಮಾತೆ. ಶುಕ್ಲಾಂ ವರದರಾಂ ವಿಷ್ಣು ಶಶಿವರದಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋ ಪ್ರಶಾಂತೆ. ಅಗಜಾ ಆನನ ಪದ್ಮಾಕಂ ಗಜಾನನಮಗನಿಶಂ ಅನೇಕದಂತಂ ಭಕ್ತಾನಂದಂ ಏಕದಂತನುಪಾಸ್ಮಯೇ. ಏಕದಂತನುಪಾಸ್ಮಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ. ಅಂಬಾಸುತ ಲಂಬೋದರ ಸಂಬುತನಯನೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ. ಪಳನಿ ಮುರುಗನ ಸೋದರನೇ.
ಪಾಪ ವಿನಾಶಕಾಯೇ ಗಣಪನೆ ಪಾಪ ವಿನಾಶಕಾಯೇ ಗಣಪನೆ ಏಕದಂತನು ಗಜಾನನೆ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೆ ಅಂಬಾಸುತ ಲಂಬೋದರ ಸಂಬುತನಯನೆ ಅಗ್ರ ಪೂಜೆಯು ನಿನಗೆ ನಂದರಾಜನೆ ಸಕಲ ಕಾರ್ಯಕ್ಕೂ ನಿನ್ನ ಪೂಜೆ ಬರಯ್ಯ ಮುನ್ನ ಸಕಲ ಕಾರ್ಯಕ್ಕೂ ನಿನ್ನ ಪೂಜೆ ಬರಯ್ಯ ಮುನ್ನ ಬೇಡಿ ಬಂದ ಭಕ್ತರ ಕಷ್ಟವನ್ನು ಹರಿಸುವ ಬೇಡಿ ಬಂದ ಭಕ್ತರ ಕಷ್ಟವನ್ನು ಹರಿಸುವ ವಿಘ್ನರಾಜನೇ ಬುದ್ಧಿದಾತನೇ ಬುದ್ಧಿದಾತನೇ ಏಕದಂತನು ಗಜಾನನೆ ಏಕದಂತನು ಗಜಾನನೆ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೆ ಅಂಬಾಸುತ ಲಂಬೋದರ ಸಂಬುತಲಯನೆ ಅಗ್ರ ಪೂಜೆಯು ನಿನಗೆ ಅಗ್ರ ಪೂಜೆಯು ನಿನಗೆ ಅಗ್ರ ಪೂಜೆಯು ನಿನಗೆ ವಿಘ್ನರಾಜನೇ ಈ ಸಭಾಸ್ಥಾನದಲ್ಲಿ ನೆರೆದಿರುವ ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಅಕ್ಕಪಕ್ಕ ಊರಿನಿಂದ ಬಂದಿರತಕ್ಕಂಥ ಕಲಾ ಪ್ರೇಮಿಗಳೇ, ಈ ದಿನ ರಾತ್ರಿ ಸುರುವಿನ ಜಾತ್ರೆ ಹಬ್ಬದ ಪ್ರಯುಕ್ತ ಶ್ರೀ ಸೋಮೇಶ್ವರ ಕಾಳಿಬೀರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯವರಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ ಸ್ಥಾಪನೆ ಎಂಬ ಸುಂದರ ಪ್ರಸಿದ್ಧ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಪಾತ್ರಧಾರಿಗಳಿಂದಾಗಲಿ ಅಥವಾ ವಾದ್ಯ ವೃಂದದವರಿಂದಾಗಲಿ ಯಾವುದೇ ತಪ್ಪು ತದನುಡಿಗಳು ಕಂಡು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಬೇಡಿಕೊಳ್ಳುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಕಲ ವಿಶಾರದೆ ಸಕಲ ಗುಣಾಕರೆ ಸಕಲ ವಿಶಾರದೆ ಸಕಲ ಗುಣಾಕರೆ ಪಾಲಿಸು ನೀ ನಮ್ಮ ವಿಶಾರದೆ ಸಕಲ ವಿಶಾರದೆ ನಾಡಿನ ಕಣ್ಮನೆಗಳಲ್ಲಿ ಕನ್ನಡ ಕನ್ನಡ ಎನ್ನುತ್ತ ನುಡಿಯಲಿ ಕನ್ನಡ ಕನ್ನಡ ಎನ್ನುತ್ತ ನುಡಿಯಲಿ ಭಾರತಾಂಬೆಯೇ ಜಗನ್ಮಾತೆ ಸಕಲ ವಿಶಾರದೆ ಸಕಲ ಗುಣಾಕರೆ ಪಾಲಿಸು ನೀ ನಮ್ಮ ವಿಶಾರದೆ ಸಕಲ ವಿಶಾರದೆ ಬಡವ ಬಲ್ಲಿಗನೆಂಬ ಭೇದವು ನಿನಗಿಲ್ಲ ಬಡವ ಬಲ್ಲಿಗನೆಂಬ ಭೇದವು ನಿನಗಿಲ್ಲ ಜಾತಿ ಮತಗಳ ಭಾವನೆ ನಿನಗಿಲ್ಲ ಜಾತಿ ಮತಗಳ ಭಾವನೆ ನಿನಗಿಲ್ಲ ದುಷ್ಟರ ಕಂಡರೆ ನೀ ದೂರಾಗುವೆ ದುಷ್ಟರ ಕಂಡರೆ ನೀ ದೂರಾಗುವೆ ಭಕ್ತರ ಕಂಡರೆ ಪರಿಪಾಲಿಸುವೆ ಭಕ್ತರ ಕಂಡರೆ ಪರಿಪಾಲಿಸುವೆ ಭಾರತಾಂಬೆಯೇ ಜಗನ್ಮಾತೆ
ಬಾಮಿನಿ ರುಕ್ಮಿಣಿ ಬಾನನ್ನ ಮನದನಿ ಮೋಹನ ಮುರಳಿ ಗಾನವಾರಿದಿ ಬಾಮಿನಿ ರುಕ್ಮಿಣಿ ಬಾನನ್ನ ಮನದನಿ ಮೋಹನ ಮುರಳಿ ಗಾನವಾರಿದಿ ಮಧು ಮಧುರಾದರ ಸುಮಧುರ ಭಾಷಿಣಿ ರುಕ್ಮಿಣಿ ಮಧು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮದಾನಂದ ಕಾಮಿ ರುಕ್ಮಿಣಿ ಮಾಧವ ಹೃದಯ ಮದಾನಂದ ಕಾಮಿ ಬಾಮಿನಿ ರುಕ್ಮಿಣಿ ಬಾನನ್ನ ಮನದನಿ ಮೋಹನ ಮುರಳಿ ಗಾನವಾರಿದಿ ಪ್ರೇಮ ಪರಾಗ ಸುಮಸರ ನಾವೇಗ ಪ್ರಣಯಾನಂದದ ಪಂಚಮ ವೇದ ರುಕ್ಮಿಣಿ ಪ್ರೇಮ ಪರಾಗ ಸುಮಸರ ನಾವೇಗ ಪ್ರಣಯಾನಂದದ ಪಂಚಮ ವೇದ ನವಚಿರಿ ಸುರಚಿರ ನವರಾಗ ಲೀಲಾ ರುಕ್ಮಿಣಿ ನವಚಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮಾಂತ ಮೋಹ ಭಾವ ನೂತನ ಪ್ರೇಮಾಂತ ಮೋಹ ಭಾವ ಬಾಮಿನಿ ರುಕ್ಮಿಣಿ ಬಾನನ್ನ ಮನದನಿ ಮೋಹನ ಮುರಳಿ ಗಾನವಾರಿದಿ ಬಾಮಿನಿ ರುಕ್ಮಿಣಿ ರುಕ್ಮಿಣಿ ವಾಸುದೇವ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ 12 ವರ್ಷ ಅರಣ್ಯವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದು ಪಾಂಡವರು ತಮ್ಮ ಹಸ್ತಿನಾವತಿಗೆ ಹಿಂತಿರುಗುವಾಗ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನಾದ ಧರ್ಮಪುತ್ರನು ತಮ್ಮ ಕುಲಪುರೋಹಿತನಾದ ಧೂಮ್ಯನನ್ನು ಕಳಿಸಿದನು. ಆದರೆ ಆ ಸುಯೋಧನನು ತಂದೆಗೆ ಸಮ್ಮತಿಸಲಿಲ್ಲ. ಪುನಃ ಯುದ್ಧ. ಹಾಗಾದ್ರೆ ನಿಮ್ಮ ವಿಶ್ರಾಂತಿ ದಿನಗಳನ್ನು ಕಳೆದು ಹೋದವು. ಗೋಪಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶೈನದಲ್ಲಿ ಮಲಗಿ ಅರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯ. ಪ್ರಿಯತಮೆ, ಲೋಕ ಸೇವೆ ಎಂಬ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತು. ಅದಕ್ಕಾಗಿ ನಾನು
ಚಿಂತಿಸುತ್ತಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿದರೆ ವೀರ ಹೃದಯವನ್ನು ಅರ್ಪಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತದಶಿ ಪುನಃ ಜಾಗೃತವಾಗಿದೆ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲು. ರುಕ್ಮಿಣಿ, ಯುದ್ಧವೇನೋ ಬಂದೊದಗಿದಂತೆ ಆಗಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ರುಕ್ಮಿಣಿ, ದೇವ, ಈ ಯುದ್ಧದಲ್ಲಿ ನಾನು ಆಯುಧವನ್ನಾಗಲಿ ಅಸ್ತ್ರವನ್ನಾಗಲಿ ಹಿಡಿದು ಯಾರ ಪಕ್ಷವಾಗಿಯೂ ಯುದ್ಧ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಈ ಶಯನಾಗಾರದ ಹೊಸ್ತಿಲಿನ ದಾಟಿದಲು ಒಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಈ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬೆಡದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ಸತ್ಯಚಿರ ಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ನನ್ನ ಕೈಗಳು ಸ್ವಚ್ಛಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮವನ್ನುಳಿಸುವೆ ಜಗತಿ. ಏಕಿ ಚಿಂತನೆ, ಏಕಿ ಚಿಂತನೆ. ರುಕ್ಮಿಣಿ, ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾ ಪ್ರಿಯೆ. ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ರುಕ್ಮಿಣಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಸಿ ತಲೆ ಕಾಯ್ದು ಪೊರೆವೆ ಜಗವಾ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮವನ್ನು ಉಳಿಸುವೆ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ ಏಕಿ ಚಿಂತನೆ. ಇಂತಹ ಅಪೂರ್ವ ಸಾಧನೆಯ ಉದ್ದೇಶವೇನು ದೇವ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಈ ಭರತ ವರ್ಷದಲ್ಲಿ ಈ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು. ನೀನಿನ್ನು ಹೋಗು ಪ್ರೇಯಸಿ. ಕ್ಷಣಕಾಲ ನಾನು ನಿದ್ರಿಸುವೆನು. ಪುನಃ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಭರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗಿದೆ. ತಮ್ಮಿಚ್ಛೆಯಂತೆ ಆಗಲಿ ದೇವ. ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು. ಮರುದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಮರುದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಶೀಘ್ರದಳರಹಿ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಶೀಘ್ರದೊಳರ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ ಹರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಹರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಹಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಹಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಭೀಮನವನು ಎದೆಗೆಡದೆ ಭರತರಿ ಅನ್ವಯ ಕೊಪ್ಪಿದರು. ಭೀಮನವನು ಎದೆಗೆಡದೆ ಭರತರಿ ಅನ್ವಯ ಕೊಪ್ಪಿದರು. ಆಘವನ ಬೆಂಬಲದಿಂದಲೇ ಮಧಾಂಧ ಪಾಂಡವರ ಆರ್ಭಟವ. ಆಘವನ ಬೆಂಬಲದಿಂದಲೇ ಮಧಾಂಧ ಪಾಂಡವರ ಆರ್ಭಟವ. ಕದನದಲ್ಲಿ ಮದವ ಮುರಿದು ಎನ್ನ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಕದನದಲ್ಲಿ ಮದವ ಮುರಿದು ಎನ್ನ ಕ್ರೋಧವನ್ನು ತೀರಿಸಿಕೊಳ್ಳು. ಹರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಹರದಿನಾಂ ತೆರಳುವೆ ದ್ವಾರಕ ನಗರಕ್ಕೆ. ಇನ್ನು ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿದಂತೆ ಸರಿ. ಈ ಚಂದ್ರಕುಲ ಚಕ್ರೇಶ್ವರನ ಚೋಳ ಮತ್ತು ಘೋಲವನ್ನು ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿದೆ ಮುಂದಿನ ಮಹಾಯುದ್ಧ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದು ಸಾಧ್ಯವಾಗದ ಮಾತು. ಅವರು ನನ್ನಂತೆಯೇ ಕ್ಷಾತ್ರಕುಲ ಪುಂಗವರೇ ಆಗಿದ್ದರೆ ರಣಾಂಗಣದಲ್ಲಿ ಹೋರಾಡಿ ರಾಜ್ಯವನ್ನು ಪಡೆಯಲಿ.
ಸತ್ತರೆ ಸಾನ್ನಿಧ್ಯ, ಬದುಕಿದರೆ ಆ ಅರ್ಜುನನಿಗಿಂತಲೂ ಮೊದಲೇ ದ್ವಾರಕೆಯನ್ನು ಪ್ರವೇಶಿಸುವೆನು. ಕೃಷ್ಣನನ್ನು ಕಂಡು ಯಾದವ ಸೈನ್ಯದ ಸಹಾಯವನ್ನು ಪಡೆಯುವೆನು. ಯಾದವ ರಾಜರ ಸೈನ್ಯವು ದೊರೆತರೆ ಸುಲಭದಿ ಗೆಲ್ಲುವೆ ಶತ್ರುಗಳ. ಯಾದವ ರಾಜರ ಸೈನ್ಯವು ದೊರೆತ ಸುಲಭದಿ ಗೆಲ್ಲುವೆ ಶತ್ರುಗಳ. ರಾಮರಮಣರು ಜನ್ಮಶವ ರಾಮದೈವ ವಿಮಲ. ರಾಮರಮಣನು ಜನ್ಮಶವ ರಾಮದೈವ ವಿಮಲ. ಅರ್ಜಮ ಪಾಂಡವ ಭಾರತನ ವಧಿಸಲು ಮಿತ್ರ ಕಟ್ಟಿಗಳು ಪಡವ. ಅರ್ಜಮ ಪಾಂಡವ ಭಾರತನ ವಧಿಸಲು ಮಿತ್ರ ಕಟ್ಟಿ ಹನುಪನ. ಒಂದು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರಿಸದಿ ದೊರೆಯಲಾಡುವೆ. ಒಂದು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರಿಸದಿ ದೊರೆಯಲಾಡು. ಹರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ವರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ವರದಿನಾಂ ತೆರಳುವೆ ವರದಿನಾಂ ತೆರಳುವೆ. ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ. ಹೊತ್ತು ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿದೆ. ದೇವಲೋಕಾದಿ ಲೋಕ ಮೆರಗಿ ಹೊರಗಿಳಿದಂತಿದೆ. ದೇವಲೋಕಾದಿ ಲೋಕ ಮೆರಗಿ ಹೊರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ. ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಓಹೋ
ಈ ಮುರಹರಿಯ ಮಂದಿರವು ಎಷ್ಟು ಶೋಭಿಸುತ್ತಿರುವುದು. ಏನಿ ಕಲಾಕೃತಿ, ಏನಿ ಭವ್ಯ ಭವನದ ಶೃಂಗಾರಮಯವು. ಅಬ್ಬಬ್ಬಾ, ಎಂದೂ ಇಲ್ಲದಂತಹ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗಿನಿಂದ ಕಂಗೊಳಿಸುತ್ತಿರುವ ಶ್ರೀರಂಗನಾಥನ ಅರಮನೆ. ಓಹೋ, ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು. ಓಹೋ, ಶಿಲಾಬಾಲಕೆಯರು. ಶಿಲಾಬಾಲಕೆಯರ ಭಾವಭಂಗಿಯ ತೋರಿ, ಹೋರೆ ನೋಟವ ಬೀರಿ, ಸುಪ್ತ ಶರೀರವನ್ನು ಬಡಿದೆಬ್ಬಿಸಿ ಹೊರೆ ಬೆತ್ತಲೆ ತೋರುವ ವಾರಾಂಗನೆಯರ ಕೊಡೆ ಗಣ್ಯ ನುಡಿ ನೋಟದ ವೈಖರಿ. ಇವರನ್ನೊಮ್ಮೆ ಬಿಗಿದ ಪೊಲೆ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಶ್ರೀಯೋಧರ, ಸುಸ್ವಾಗತವಯ್ಯ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ. ಗುರುವಂಶ ಕುಲ ತಿಲಕ ಕೌರವೇಶ್ವರ, ಗುರುವಂಶ ಕುಲ ತಿಲಕ ಕೌರವೇಶ್ವರ, ರಣರಂಗದೀರ ಸಿಂಹಾಸನಾಧೀಶ್ವರ, ಶಕುಲ ತಿಲಕ ಕೌರವೇಶ್ವರ, ರಣರಂಗದೀರ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗಧೀರ ಪ್ರಚಂಡ ಕೌರವ, ರಣರಂಗಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ. ಕರದೊಳು ಗದೆಯ ಪಿಡಿದಿಹ ಧೀರ, ಕರದೊಳು ಗದೆಯ ಪಿಡಿದಿಹ ಧೀರ, ಶರೀರವು ಮತಿಸಿದ ಹುಲಿಯಾಕಾರ, ಕರದೊಳು ಗದೆಯ ಪಿಡಿದಿಹ ಧೀರ, ಶರೀರವು ಮತಿಸಿದ ಹುಲಿಯಾಕಾರ, ಹುರಿ ಮೀಸೆಯಲಿ ಈ ಸರದಾರ, ಹುರಿ ಮೀಸೆಯಲಿ ಈ ಸರದಾರ, ಹುರಿ ಮೀಸೆಯಲಿ ಈ ಸರದಾರ, ನಡೆ
ನಡೆಯುವ ಭಂಗಿಯು ಗನಗಂಭೀರ ನಡೆಯುವ ಭಂಗಿಯು ಗನಗಂಭೀರ ನಡೆಯುವ ಭಂಗಿಯು ಗನಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಭಯ್ಯ ಸುಯೋಧನ ಸುಸ್ವಾಗತ ಭಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗೌರವೇಶ್ವರ ಸಾರ್ವಭೌಮ ಭ್ರಮೆ ಇದೇನು ಕನಸು ಇಲ್ಲ ನನಸು ಇಲ್ಲ ಇದೆಲ್ಲ ಶ್ರೀಕೃಷ್ಣನ ಮಾಯಾಜಾಲ ನವಖಂಡಲ ಭೂಮಂಡಾದೀಪ ಮಣಿಮಕುಟ ವಿಪ್ರಮರಿಂದ ನಿರಂತರವಾದ ನಿಜವಾದ ಸುಕೃತ ಬಯಸುವ ವೈರಿಗಳನ್ನು ನಿರ್ಮೂಲನೆ ಮಾಡಬಲ್ಲ ದಂಡ ಬಲಪಂಡಿತನಾದ ಈ ಛಲದಂಕ ಮಲ್ಲ ದುರ್ಯೋಧನ ಅರಮನೆಗಿಂತಲೂ ಈ ಮಾಧವನ ಭವನ ಅದೆಷ್ಟು ಕಂಗೊಳಿಸುತ್ತಿದೆ. ವಸಂತ ಕುಸುಮಾತ್ರಣೀತ ಕುಸುಮಾಖರ ಸುಗಂಧ ಸುಕಂಪನಿಂದ ಕಂಗೊಳಿಸುತ್ತಿರುವ ಚತುರ್ದಶಕನ ಭವನ ಬ್ರಹ್ಮಾಂಡಗಳಲ್ಲಿ ಹಾಚಲ ಕೀರ್ತಿ ಗಳಿಸಿದ ಘೋರಕಾನಂದ ಹರಸನಾದ ಈ ನಂದ ಗೋಪಾಲಕನು ರಾಜ್ಯ ಭಾರದ ಸೂತ್ರವನ್ನೆಲ್ಲ ಹಣ್ಣನಾದ ಬಲರಾಮಿಗೆ ಒಪ್ಪಿಸಿ ತಾನು ಮಾತ್ರ ಒತ್ತಿಗೂ ತುತ್ತುಕೂಳನ್ನು ಗಿಟ್ಟಿಸಿಕೊಂಡು ಈ ಸುಖ ತಲ್ಪದ ಮೇಲೆ ಅದೆಷ್ಟು ಲೀಲನಾಗಿ ಮಲಗಿರುವನು. ಇವನು ಮಲಗಿರುವ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಬೇಕು. ಇರಲಿ, ಇವನು ಎಚ್ಚರವಾಗುವವರೆಗೂ ಆ ಪೀಠದಲ್ಲಿ ಕುಳಿತುಕೊಳ್ಳುವೆನು. ಹಸ್ತಿನಾವತಿಗೆ ರಾಜ ಧೃತರಾಷ್ಟ್ರ ಮಹಾರಾಜರ ಧರ್ಮ ಪತ್ನಿ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಈ ಛಲದಂಕ ಮಲ್ಲ ದುರ್ಯೋಧನನು ಈ ಧನ ಕಾಯುವ ಗೊಲ್ಲನ ಕಾಲ ಬಳಿಯಲ್ಲಿ ಕುಳಿತುಕೊಳ್ಳುವುದೇ. ನನಗೆ ಶ್ರೇಷ್ಠವಾದ ಪೀಠವು ಶಿರಾಭಾಗದಲ್ಲಿರುವುದು. ನಾನು ಅಲ್ಲೇ ಕುಳಿತುಕೊಳ್ಳುವೆನು. ಮಹಾತ್ಮ ಮಾಯಾ ರಮಣ ಕೃಷ್ಣ ಪರಮಾತ್ಮ ನೀ ಮಹಾತ್ಮ ಮಾಯಾ ಶ್ರೀ ರಮಣ ಕೃಷ್ಣ ಮುರಾರಿ ಸೌರಿ ಕೃಷ್ಣ ಈ ವಾಸುದೇವನೇ
ಪವಡಿಸಲೇ ಬೆಳಗಿನ ಜಾವದೊಳು ನೀ ಪವಡಿಸಲೇ ಬೆಳಗಿನ ಜಾವದೊಳು ನೀ ಪವಡಿಸಲೇ ಕೋಗಿಲೆಗಳು ನಿನ್ನ ಗುಣಗಾನ ಮಾಡುತ್ತಿವೆ ಗಿಳಿ ಕೋಗಿಲೆಗಳು ನಿನ್ನ ಗುಣಗಾನ ಮಾಡುತ್ತಿವೆ ನೀ ಮಹಾತ್ಮ ಮಾಯ ಶ್ರೀರಮಣ ಕೃಷ್ಣ ಏ ಕಪಟ ನಾಟಕ ಸೂತ್ರಧಾರಿ, ಇದೋ ನಿನಗೆ ನನ್ನ ವಂದನೆಗಳು. ಓಹೋ, ಇದೇನು ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಏನು ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ಸಮಾಚಾರವನ್ನು ನಾನು ತಿಳಿದ ಬಳಿಕವಷ್ಟೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತಲೂ ಮೊದಲೇ ದ್ವಾರಕೆಯನ್ನು ಪ್ರವೇಶಿಸಿದೆನು. ದುರ್ಯೋಧನ, ಗುರು ಸನ್ನಿಧಿಗೆ ದೇವ ಮಂದಿರಕ್ಕೆ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವಾನುರೂಪದ ಫಲವು ಅವರಿಗೆ ದೊರೆಯುವುದು. ಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸಿದಾದ್ದರಿಂದ ಈ ಭಾರತ ಖಂಡದ ಸ್ವತಂತ್ರ ಅಧಿಕಾರವು ಬಲವಂತರಿಗೆ ಮಾತ್ರ. ದುರ್ಯೋಧನ, ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಿದ್ರಷ್ಟೇ ಹಲವಾರು ಮಂದಿ ರಾಜರ ಸಹಾಯ ಸಹಕಾರ ನಮಗೆ ದೊರಕುವುದು. ದುರ್ಯೋಧನ, ನಾನು ದ್ವಾರಕೆಗೆ ಬಂದದ್ದು ಈ ಮಹಾಮಹಿಮ ಮೂರ್ತಿಯ ಪಾದದ ಸ್ಥಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆನು. ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಅರ್ಜುನ, ಸಿಕ್ಕಿಬಿದ್ದನು. ದುರ್ಯೋಧನ, ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ, ಸಿಗದಿದ್ದರೂ ಸಂತೋಷವೇ. ಕುರುಪಾಂಡವರ ದಮನೀಯಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆಯುವುದಿಲ್ಲ ಕೌರವೇಶ್ವರ. ಹಾಗಾದರೆ ನಿನಗಿಷ್ಟವಿದ್ದ ಸ್ಥಳದಲ್ಲಿ ಕುಳಿತುಕೋ. ಶ್ರೀದೇವಕೀ ಸುತಂ ಮಹಿಮಾಂಗಳಂ ಘನಮಹಿಮಂ ಕೃಷ್ಣ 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 श्रीहरिनारायणं श्रीहरिनारायणं चिरसागरशयनं रमास्त्रम् श्रीवासुदेव भक्तजन परिपालम् श्रीवासुदेव भक्तजन परिपालम् जाहरहितं नमो केशवा
ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವತೋರೋ ಅರೆ ಅಂಧಕಾರ ಅರಿಸಿ ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವತೋರೋ ಹರಿ ಅಂಧಕಾರ ಅರಿಸಿ ಸಿಂಧು ಸಯನ ನಿನ್ನ ಮಂದಾಸವ ಬೀರೋ ಮುರಹರಿ ಸಿಂಧು ಸಯನ ನಿನ್ನ ಮಂದಾಸವ ಬೀರೋ ಮುರಹರಿ ಅಂಧಕಾರ ಹರಿಸಿ ನಿನ್ನ ಸುಂದರವಾದ ನವತೋರೋ ಹರಿ ಅಂಧಕಾರ ಹರಿಸಿ ಪೊರೆ ಸೌರಿಯರ ನಂದನ ದಯ ತೋರಿ ಭಕ್ತನ ಮೊರೆ ಆಲಿಸೆ ಪೊರೆ ಸೌರಿಯರ ನಂದನ ದಯ ತೋರಿ ಭಕ್ತನ ಮೊರೆ ಆಲಿಸೆ ಮೌನವ ಕಳೆದು ಮಾನವ ಜೀವರ ಮೌನವ ಕಳೆದು ಮಾನವ ಜೀವರ ನಿನ ಭಕ್ತನ ಕೊರೆಯೋ ಶ್ರೀಹರಿ ನಿನ ಭಕ್ತನ ಕೊರೆಯೋ ಶ್ರೀಹರಿ ಅಂಧಕಾರ ಹರಿಸಿ ನಿನ್ನ ಸುಂದರವಾದ ನವತೋರೋ ಹರಿ ಅಂಧಕಾರ ಹರಿಸಿ ಹೇ ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗಿ ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕರುಣಿಸು. 7 ಚಕ್ರಪಾಣಿ 7 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಯಾರು? ಧನಂಜಯ. ಬಂದು ಎಷ್ಟು ಹೊತ್ತಾಯಿತು? ಮೇಲಕ್ಕೆ ಹೇಳು. ಎಲ್ಲರೂ ಕುಶಲವೇ? ಛೇ ಛೇ, ಈ ಚರಣದಡಿಯಲ್ಲಿ ಹೇಗೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ನಿನಗೆ ಪೀಠವಿರಲಿಲ್ಲವೇ? ಪರಮಾತ್ಮ ಪರಮಾತ್ಮ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ನಿಮಗೆ ನಿದ್ರಾಭಂಗ ಮಾಡಬಾರದೆಂದು ಸುಮ್ಮನೆ ಕುಳಿತುಕೊಂಡೇನಷ್ಟೇ. ಕೃಷ್ಣ, ನಾನು ಕುರು ಸಾರ್ವಭೌಮ ಛಲದಂಕ ಮಲ್ಲ ದುರ್ಯೋಧನ. ಯಾರು? ಭಾವ. ಸಮಾಚಾರವೇನು? ನೀವೀರುವರು ಏಕಕಾಲದಲ್ಲಿ ಬೀಳು ಒಣಮರವನ್ನು ಗಾಳಿಯ ಬಡಿತಕ್ಕೆ ಬೀಳುವುದನ್ನು ತಿಳಿದು ಹಿಡಿದುಕೊಳ್ಳಲು ನೀವೀರುವರು ಹೇತಕ್ಕೋಸ್ಕರ ಇಲ್ಲಿಗೆ ಬಂದಿರುವಿರಿ? ಕೃಷ್ಣ, ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ. ಕೃಷ್ಣ, ಭಾವ. ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ ಹೊರದಿಂ ಸಾಗಿಪುದೈ.
ಪರಮಾತ್ಮ ವಹಿಸುವುದು ನಮ್ಮ ಪಕ್ಷವ ಕೃಷ್ಣ ವಹಿಸುವುದು ನೀ ನಮ್ಮ ಪಕ್ಷವ ಸಂತಸದಿ ಬರುವುದೈ ಮಾಧವ ಕೃಷ್ಣ ರಾಜ್ಯದ ವಿಚಾರವಾಗಿ ಈ ಪಾಂಡವರಿಗೂ ನಮಗೂ ಬೋರ್ಖರೆವ ಕಾಲ್ಗಿಚ್ಚಿನಂತೆ ಯುದ್ಧವು ಸಂಘಟಿಸಿರುವುದು. ಇದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ಬಾವ ಬಾವ ಸುಯೋಧನ, ಬಲ್ಲೆಯ ಇಹಲೋಕ ರಾಜರಾಳಿನ ಮರ್ಮ. ಬಾವ ಸುಯೋಧನ, ಕೃಷ್ಣ ಬಲ್ಲೆಯ ಇಹಲೋಕ ರಾಜರಾಳಿನ ಮರ್ಮ. ಗತಿಸಿ ಭೂಮಿಗೆ ಬಂದರೆ ಇರಲಿಲ್ಲ ಮಾನವ. ದುರಾಸೆ ನಿರಾಸೆ. ಭಾವ ಕೃಷ್ಣ ಅರ್ಜುನ, ಭರತ ಕಂಡ ಪ್ರಳಯ ಲಾಭ ಸಂತಾಪ ದುರಿತ ವೇದವೋ ಹಠ ಸಮರ ಸಾಧನ ಅನುಚಿತ. ಭರತ ಕಂಡ ಪ್ರಳಯ ಲಾಭ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಅನುಜರಾದ ಪಾಂಡು ಪರಮಾತ್ಮ ಭಾವ ಕೃಷ್ಣ ಅನುಜರಾದ ಪಾಂಡು ಸುತರೊಳ್ ಆಗರಣದ ವೈರವೇಗೆ. ಅನುಜರಾದ ಪಾಂಡು ಸುತರೊಳ್ ಆಗರಣದ ವೈರವೇಗೆ. ಬಂಧು ಬಾಂಧವರ ಕಾದಿಂದ ಭಾವ ಕೃಷ್ಣ ಅರ್ಜುನ, ಪರಮಾತ್ಮ ಬಂಧು ಬಾಂಧವರ ಕದಿಂದ ಮಾರಣ ಹೋಮ ಮಾಡಬೇಡ. ಅರ್ಜುನ, ಪರಮಾತ್ಮ ಬಂಧು ಬಾಂಧವರ ಕದಿಂದ ಮಾರಣ ಹೋಮ ಮಾಡಬೇಡ. ಸಂತನಾಗಿ ರಾಜ ಸಂತರಾಗಿ ರಾಜ್ಯವಾಳಿ ಸಮರ ಸಾಧನ ಅನುಚಿತ. ಭರತ ಕಂಡ ಲಾಭ ಯಾರಿಗೋ ಲಾಭ ಯಾರಿಗೋ ಲಾಭ ಭಾವ ಸುಯೋಧನ, ಈ ಭೂಮಿಯನ್ನು ಆಳುತ್ತಿದ್ದ ರಾಜಾದಿ ರಾಜರು
ಕೇವಲ ನೆಲದ ಆಸೆಗಾಗಿ ಹೋರಾಡಿ ಮಡಿದದ್ದು ನಿನಗೆ ತಿಳಿಯದೆ ಅಣ್ಣ ತಮ್ಮಂದಿರಾದ ನೀವುಗಳು ರಾಜ್ಯಕ್ಕಾಗಿ ಹೋರಾಡಿ ಮಡಿಯುವುದು ಬೇಡ. ಈ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಯುದ್ಧವನ್ನು ನಿಲ್ಲಿಸಿಬಿಡು ಭಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ಈ ಉಪದೇಶವನ್ನು ಬಿಟ್ಟು ನಮ್ಮಿರುವರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಅದೇ ಕಾರ್ಯಕ್ಕಾಗಿ ಬಂದಂತಿದೆಯಲ್ಲ? ಹೌದು ಪರಮಾತ್ಮ, ನಾನು ಸಹ ಅದೇ ಕಾರ್ಯಕ್ಕಾಗಿಯೇ ಬಂದಿರುವೆನು. ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಕೇಳಲು ಬಂದಿರುವೆನು. ಕೃಷ್ಣ, ಮೊದಲು ಯಾರು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ನಮ್ಮಿರುವರಿಗೂ ಸಮಾನ ಬಂಧು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನಿನ್ನ ಧರ್ಮವನ್ನು ನೀನೇ ಪರಿಪಾಲಿಸಿದಂತಾಗುವುದು. ಭಾವ ಸುಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಆದ್ದರಿಂದ ನಿಮ್ಮೀರುವರಿಗೂ ಸಹಾಯ ಮಾಡುವೆನು. ಅರ್ಜುನನು ನಿನಗಿಂತಲೂ ಚಿಕ್ಕವನು, ಅವನಿಗೆ ಬೇಕಾದುದನ್ನು ಕೇಳುವ ಅಧಿಕಾರವಿದೆ. ಈಗ ಎಲ್ಲರೂ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ನನ್ನ ಅಣ್ಣ ಬಲರಾಮನ ಯಾದವ 11 ಅಕ್ಷೋಹಿಣಿ ಸೈನ್ಯವು ಒಂದು ಕಡೆ, ನಿರಾಸ್ತ್ರನೂ ನಿರಾಯುಧನೂ ಆದ ನಾನೊಂದು ಕಡೆ. ಅರ್ಜುನ, ಇವೆರಡರಲ್ಲಿ ನೀನು ಯಾವ ಪಕ್ಷವನ್ನು ವಹಿಸುವೆ? ಪರಮಾತ್ಮ, ಬಲರಾಮಾದಿಗಳ ಸೈನ್ಯವನ್ನು ತಡೆಯಲು ನನ್ನಿಂದಾಗದು. ನೀನೇ ನಮ್ಮ ಪಕ್ಷ ವಹಿಸಬೇಕು. ನಿರಾಯುಧನು ನಿರಸ್ತ್ರನು ಆದ ಇವನಿಂದ ನನಗೇನು ಪ್ರಯೋಜನ? ಕೃಷ್ಣ, ಅರ್ಜುನನ ಮಾತು ಅಕ್ಷರ ಸಹ ಸತ್ಯ. ಬಲರಾಮಾದಿಗಳ ಸೈನ್ಯವನ್ನು ತಡೆಯಲು ಪಾಪ ಈ ಬಡ ಪಾಂಡವರಿಂದ ಹೇಗೆ ಸಾಧ್ಯ? ನನ್ನ ಗುರುವಾದ ಬಲರಾಮರ ಸಹಿತ 11 ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಆದರೆ ಈ ಯುದ್ಧದಲ್ಲಿ ಆಯುಧವನ್ನಾಗಲಿ ಅಸ್ತ್ರವನ್ನಾಗಲಿ ಹಿಡಿಯುವುದಿಲ್ಲವೆಂದು ಶಪಥ ಮಾಡಿರುವೆ. ಇದು ನಿನ್ನ ನೆನಪಿನಲ್ಲಿರಲಿ. ಭಾವ ಸುಯೋಧನ, ಆಯುಧವೂ ಇಲ್ಲ, ಅಸ್ತ್ರವೂ ಇಲ್ಲ. ಇದ್ದರೊಂದು ಪಕ್ಷ ಅದನ್ನು ನಾನು ಹಿಡಿಯುವುದಿಲ್ಲ. ಏಕೆಂದರೆ ಬಾಲ್ಯದಿಂದಲೂ ಕೋಟ್ಯಂತರ ರಾಕ್ಷಸರ ಶಿರಸುಗಳನ್ನು ಕತ್ತರಿಸಿ ನನ್ನ ಚಕ್ರವು ಹರಿತವಿಲ್ಲದಂತಾಗಿದೆ. ಈಗ ಅದರ ಸಹಾಯವನ್ನು ಕೇಳೋಣವೆಂದರೆ ಅದು ನನ್ನ ಹತೋಟಿಯಲ್ಲಿ ತಾನೇ ಇರುವುದೇ. ಮೊದಲೇ ಇಲ್ಲ, ಏನು ಮಾಡುವುದು? ಹೊಲೆ ಹೊಲೆ ಕಪಟ ನಾಟಕ ಸೂತ್ರಧಾರಿ, ಏನಿದು ಸೊನ್ನೆಯ ಕಪಟ ಮೋಸ? ಬಳಿರೇ, ಏನಿದು ಸೊನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ, ಏನಿದು ಸೊನ್ನೆಯ ಕಪಟ ಮೋಸ? ಭರತ ಖಂಡ ಸ್ವತಂತ್ರ ಪ್ರಳಯ ಸಮರ. ರಕ್ತದಾಹ ಪ್ರಚಂಡ ರಕ್ತ ಕೋಡ್ಯ ಹರಿಸಿ, ರುದ್ರ ತಾಂಡವ ಪ್ರಳಯ ಸಿಂಹದಾಥ, ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ಪರಮಾತ್ಮ, ಕರದಾಯ್ ಆಯುಧವಂ ಧರಿಸದಿರೇ. ಕೃಷ್ಣ, ಕರದಾಯ್ ಆಯುಧವಂ ಧರಿಸದಿರೇ. ಪಾಂಡವರನೆಂತು ಪೋಲಿಪೆಯೋ, ನೋಡುವೆನು ನಿನ ತಂತ. ಭರತ ನಿಪುಣ ಅವತಾರ ಪುರುಷ ಮುಕುಂದ.
ಕಪಟಿ, ವಂಚಕಿ, ಪಕ್ಷಪಾತಿ, ಮೋಸಗಾರ. ಹೀಗಿರುವಾಗ ನೀನು ನಮ್ಮೊಡನೆ ಬೆರೆಯಲು ಸಾಧ್ಯವೇ? ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ. ಈ ಯುದ್ಧದಲ್ಲಿ ಆಯುಧವನ್ನಾಗಲಿ ಅಸ್ತ್ರವನ್ನಾಗಲಿ ಹಿಡಿಯುವುದಲ್ಲವೆಂದು ಶಪಥ ಮಾಡಿರುವೆ. ಈ ಮಾತನ್ನು ಹೋಲಿಸಲೇಬೇಕು. ಕೃಷ್ಣ, ನಾನಿನ್ನು ಬರುವೆನು. ಆಗಲಿ ನಡೆ ಬಾವ. ಕೃಷ್ಣ, ಎಚ್ಚರ. ಆಗಲಿ ನಡೆ ನಡೆ ಬಾವ, ನಡೆ. ಎಚ್ಚರ. ಅರ್ಜುನ, ಎಂತಹ ಕೆಲಸವನ್ನು ಮಾಡಿಕೊಂಡೆ? ಪರಮಾತ್ಮ, ನಾನೇನು ಮಾಡಿದೆನೋ? ಅಲ್ಲಯ್ಯ, ಹರಿತವಾದ ಆಯುಧವನ್ನು ಬಿಟ್ಟು ಹೊರೆಯನ್ನು ಹೊತ್ತುಕೊಂಡೇ ಇಲ್ಲ. ಪರಮಾತ್ಮ, ಹರಿತವಾದ ಆಯುಧವನ್ನು ನಾನು ಪಡೆದೆನು, ಹೊರೆಯನ್ನು ಕೌರವೇಶ್ವರನು ಒತ್ತಿಕೊಂಡು ಹೋದನಲ್ಲ. ಅರ್ಜುನ, ನನ್ನನ್ನು ನಂಬಿ ನಿನ್ನ ಕಾರ್ಯವನ್ನೇ ಕೆಡಿಸಿಕೊಂಡೇ ಇಲ್ಲ. ಪರಮಾತ್ಮ, ನೀನು ಬಂದು ಮುಂದೆ ನಡೆಯುವ ಕುರುಕ್ಷೇತ್ರ ಯುದ್ಧದಲ್ಲಿ ನನ್ನ ರಥಕ್ಕೆ ಕಟ್ಟುವ ಅಶ್ವಗಳ ಕಡಿವಾಣವನ್ನು ನೀನು ಹಿಡಿದು ಕುಳಿತರೆ ಅಷ್ಟೇ ಸಾಕು. ಜಯಲಕ್ಷ್ಮಿಯು ನನ್ನ ಕೈ ಹಿಡಿದಂತೆಯೇ, ಆಗ ನನ್ನ ಜಯವು ಖಚಿತ. ಏನು ಅರ್ಜುನ, ನನ್ನನ್ನು ಅಷ್ಟಿಷ್ಟಾಗಿ ನಿನ್ನ ಬಂಡಿಗಳನ್ನಾಗಿ ಮಾಡಿಕೊಂಡೆಯ? ಭಕ್ತರ ಇಷ್ಟದಂತೆ ನಡೆಯುವುದೇ ನಮ್ಮ ಕರ್ತವ್ಯ. ಆದ್ದರಿಂದ ನಿನ್ನ ಇಷ್ಟದಂತೆಯೇ ಆಗಲಿ. ಪರಮಾತ್ಮ, ದೊರೆತು ದಭಯ ಪಾಂಡು ಸೋದೆಗೆ ದರೆಯೊಳಿ ದೊರೆತನ. ಪರಮಾತ್ಮ, ಅರ್ಜುನ, ದೊರೆತು ದಭಯ ಪಾಂಡು ಸೋದೆಗೆ ದರೆಯೊಳಿ ದೊರೆತನ. ಕೃಷ್ಣ, ಪರಮಾತ್ಮ, ಪರಮ ಪುರುಷ ಪರಂದಾಮನ ಅಭಯ ಹಸ್ತ ದೊರಗಿದೆ ನನಗೆ. ಪರಮ ಪುರುಷ ಪರಂದಾಮನ ಅಭಯ ಹಸ್ತ ದೊರಗಿದೆ ನನಗೆ. ದೊರೆತು ದಭಯ ಪಾಂಡು ಸೋದೆಗೆ ದರೆಯೊಳಿ ದೊರೆತನ. ಕೃಷ್ಣ, ಪರಮಾತ್ಮ, ಎನ್ನ ದ್ವಾರಗಿ ಯಾತ್ರೆ ಈಗ ಇಂದು ಸಫಲವಾಗಿ ಮುನ್ನ. ಪರಮಾತ್ಮ, ಎನ್ನ ದ್ವಾರಗಿ ಯಾತ್ರೆ ಈಗ ಇಂದು ಸಫಲವಾಗಿ ಮುನ್ನ. ಮುಂದೆ ನಡೆವ ಯುದ್ಧದಲ್ಲಿ. ಪರಮಾತ್ಮ, ಮುಂದೆ ನಡೆವ ಯುದ್ಧದಲ್ಲಿ ಜಯವ ಗಳಿಸು ನೀನಗೆ. ಜಯವ ಗಳಿಸು ನೀನಗೆ. ದೊರೆತು ದಭಯ ಪಾಂಡು ಸೋದೆಗೆ ದರೆಯೊಳಗ ದೊರೆತನ. ಕೃಷ್ಣ, ಪರಮಾತ್ಮ, ಈ ಸಂತೋಷದ ಶುಭ ವಾರ್ತೆಯನ್ನು ಅಣ್ಣನಾದ ಧರ್ಮಪುತ್ರನಿಗೂ ಭೀಮಸೇನನಿಗೂ ಮತ್ತು ನಕುಲ ಸಹದೇವರಿಗೂ ತಿಳಿಸಲು ನನ್ನನ್ನು ಬೀಳ್ಕೊಡು ಪರಮಾತ್ಮ. ಅರ್ಜುನ, ಈ ರಾತ್ರಿ ಇಲ್ಲೇ ಇದ್ದು ಬೆಳಗಾದ ಮೇಲೆ ಪ್ರಯಾಣ ಮಾಡೋಣ. ನಾನು ಸಹ ಬರುವೆನು. ಪರಮಾತ್ಮ, ಆಗಬಹುದು. ಬಹಳ ಸಂತೋಷ.